ಬಿಜೆಪಿಗೆ ಬರುವಂತೆ ನನಗೆ ಬಹಳಷ್ಟು ಒತ್ತಡ ಇದೆ. ಬಿಜೆಪಿಗೆ ಬನ್ನಿ ಅಂತ ನನಗೆ ಬಹಳಷ್ಟು ಒತ್ತಡ ಇದೆ. ಹೊಸ ಬಾಂಬ್ ಅನ್ನು ಸಿಡಿಸಿದ್ದಾರೆ ಕೈ ಶಾಸಕ ಲಕ್ಷ್ಮಣ ಸವದಿ. ತಿರುಗಿ ಮಗ ಮನೆಗೆ ಬರಬೇಕು ಅಂತ ಬೇಡಿಕೆಯನ್ನ ಇಟ್ಟಿದ್ದಾರೆ. ಕಹಿ ಘಟನೆಗಳನ್ನ ಮರೆಯಬೇಕು ಅಂತಾನೂ ನನಗೆ ಹೇಳ್ತಾ ಇದ್ದಾರೆ. ಬೇಡಿಕೆಯಂತೂ ಇದ್ದೇ ಇದೆ. ಟಿವಿ ನೈನ್ಗೆ ಶಾಸಕ ಲಕ್ಷ್ಮಣ ಸವದಿಯವರು ಎಕ್ಸ್ಕ್ಲೂಸಿವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಬಿಜೆಪಿಗೆ ಹೋಗುವ ಆಲೋಚನೆ ನನ್ನಲ್ಲಿ ಇಲ್ಲ ಅಂತಾನೂ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಬಹಳಷ್ಟು ಒತ್ತಡ ಇದೆ. ತಿರುಗಿ ಮರಳು ಮನೆಗೆ ಬರಬೇಕು ಅಂತಕ್ಕಂಥ ಬೇಡಿಕೆ ಇಟ್ಟಿದ್ದಾರೆ. ಏನೋ ಕೈ ಘಟನೆಗಳನ್ನು ಮರಿಬೇಕು ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ನನ್ನ ವಿಚಾರದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ನಾನು ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿದ್ದೀನಿ. ಕಾಂಗ್ರೆಸ್ ಚಿನ್ನದ ಮೇಲೆ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ಭಾಳ ದೊಡ್ಡ ಅಂತರದಲ್ಲಿ ಗೆದ್ದಿದ್ದಾರೆ. ಅದರಿಂದ ನಾನು ತಿರುಗಿ ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತಕ್ಕಂಥ ಆಲೋಚನೆ ನನ್ನಲ್ಲಿ ಇಲ್ಲ. ನಾನು ಯಾರು ಒತ್ತಡ ಹಾಕ್ತಾ ಇದ್ದಾರೆ, ಯಾರು ನನ್ನ ಸಂಪರ್ಕ ಮಾಡ್ತಾ ಇದ್ದಾರೆ, ಅದನ್ನು ನಾನು ಬಹಿರಂಗಪಡಿಸ್ಲಿಕ್ಕೆ ಹೋಗಲ್ಲ. ಕೆಲವೊಂದು ಆಂತರಿಕ ಸ್ನೇಹ ವಿಶ್ವಾಸ ಅಂತಕ್ಕಂಥದ್ದು ಇರುತ್ತೆ, ಅದೆಲ್ಲವೂ ಕೂಡ ಮಾಧ್ಯಮದ ಮುಖಾಂತರ ಆಗಲಿ ಸಾರ್ವಜನಿಕವಾಗಿ ಹೇಳೋಕ್ಕಾಗಲ್ಲ. ನನ್ನ ನಿಲುವು, ನಾನು ಕಾಂಗ್ರೆಸ್ನಲ್ಲಿ ಮುಂದುವರಿತೀನಿ. ಅದ್ರ ಬಗ್ಗೆ ಇಂಥ ಸಂದರ್ಭದಲ್ಲಿ ಚರ್ಚೆ ಮಾಡೋದು ಅನಾವಶ್ಯಕ ಮತ್ತು ಸೂಕ್ತ ಅಲ್ಲ. ಯಾವುದು ಕಡೆಗಣಿಸಿಲ್ಲ. ನನಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾನು ಭೇಟಿಯಾದಾಗ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಗೌರವದಿಂದ ನನ್ನನ್ನು ಕಾಣ್ತಾರೆ. ಅದರಿಂದ ನನಗೆ ಯಾವುದೇ ಥರದ ಬೇಜಾರು ಇಲ್ಲ ಮತ್ತು ಅಸಮಾಧಾನವೂ ಇಲ್ಲ. ನಾನು ಹೋಗಲಿಕ್ಕೆ ಪ್ರಯತ್ನ ಮಾಡಿದ ಮೇಲೆ ಅವ್ರ ಪ್ರಯತ್ನ ನಾನು ಉಳಿಸ್ಕೊಳ್ಳಿಕ್ಕೆ ಮಾಡಬೇಕು. ನಾನು ಹೋಗಲಿಕ್ಕೆ ರೆಡಿ ಇಲ್ಲ ಅಂದಮೇಲೆ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಥ್ಯಾಂಕ್ ಯು.